ಸ್ಟಾರ್ಟ್ ಮಾಡೋದಕ್ಕೆ. ಸರ್ ಏನ್ ಸರ್ ಇಷ್ಟೊಂದು ಹೊಗೆ, ಅಪ್ಪ ಕುಡಿಯಕ್ ಆಗ್ತಿಲ್ಲ ನಮ್ ಕೈಯಲ್ಲಿ, ನೋಡ್ಬೋದು ಪೂರ್ತಿ ಹೊಗೆ ತುಂಬ್ಕೊಂಡ್ಬಿಟ್ಟಿದೆ. ತುಂಬ್ಕೊಂಡಿದ್ದೆ ಕತ್ಲಲ್ಲಿ, ಅದು ಇದು ಕಡಿಮೆ ಕಾಣಿದ್ದು ಬೆಳ್ಕಲ್ಲಿ ಇದ್ದೀರಿ ಗೊತ್ತಾಗ್ತಿತ್ತು ಆಕ್ಚುಯಲ್ ಸ್ಮೋಕ್ ಎಷ್ಟಿದೆ ಅಂತ. ಕಾರ್ಪೋರ್ಟ್ ಕನ್ನಡದಿಂದ ಬಂದಿದ್ದೀವಿ, ಫ್ಲಾಟ್ ಸರ್ ಟ್ರಿಪಲ್ ಹೆಂಗೆ ಮಾಡ್ಕೊಡ್ತೀನಿ, ಯಾವ್ದನ್ನ ಕಾಣಿದ್ರು. ಹಾಯ್ ಫ್ರೆಂಡ್ಸ್, ಕಾರ್ಪೋರ್ಟ್ ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವರುಣ್ ಪಟೇಲ್. ಸಾಕಷ್ಟು ದಿಸಗಳೇ ಆಗಿತ್ತು ಇಂಜಿನ್ ಡಿಕಾರ್ಬನೈಸಿಂಗ್ ಸೆಂಟ್ರಲ್ ವಿಡಿಯೋ ಮಾಡಿದ್ದಾರೆ. ಸೊ ಸಾಕಷ್ಟು ಜನ ಕೇಳ್ತಿರೋ ಸರ್, ಮತ್ತೆ ಇಂಜಿನ್ ಡಿಕಾರ್ಬನೈಸಿಂಗ್ ಸೆಂಟರ್ ಓಪನ್ ಆಗಿದೆ ಹೇಳಿ ಸರ್, ತಿಳಿಸ್ಕೊಡಿ. ನಮಗ್ ಕೂಡ ಆ ಲೊಕೇಶನ್ಗೆ ಹೋಗಿ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಯಾರು ಬೇರೆ ಬೇರೆ ಲೊಕೇಶನ್ ಇದ್ರೆ ದಯವಿಟ್ಟು ಹೇಳಿ ಅಂತ ತುಂಬಾ ಹೇಳ್ತೀರಿ. ಸೊ ಅದಕ್ಕೋಸ್ಕರ ಗೂಗಲ್ ಅಲ್ಲೆಲ್ಲ ಸರ್ಚ್ ಮಾಡಿ ಒಳ್ಳೆ ರೇಟಿಂಗ್ಸ್ ಇತ್ತು, ಹಾಗೆ ಒಳ್ಳೆ ಸರ್ವಿಸ್ ಕೂಡ ಕೊಡ್ತಾ ಇದಾರೆ ಅಂತ ಗೊತ್ತಾಯ್ತು. ಅದಕ್ಕೋಸ್ಕರ ನಾನು ಇವತ್ತಿದ್ದೀನಿ ಸರ್. ಇದ್ರ ಲೊಕೇಶನ್ ಎಲ್ಲಿ ಬರುತ್ತೆ ಸರ್ ಎಕ್ಸಾಕ್ಟ್? ಎಕ್ಸಾಕ್ಟ್ ಲೊಕೇಶನ್ ತನಿ ಸಂತ್ರ ಮೇನ್ ರೋಡ್ ಸರ್. ಓಕೆ, ಎಲಿಮೆಂಟ್ ಸ್ಮಾಲ್ ಇದೆ ಅಲ್ಲ, ಓಕೆ, ನಾಗವಾರ ಎಲಿಮೆಂಟ್ ಸ್ಮಾಲ್ ಇದೆ, ಅಲ್ಲಿಂದ ಎಕ್ಸಾಕ್ಟ್ 900 ಮೀಟರ್ ಟುವರ್ಡ್ ಸೆಗಡೆ ನಗರ್. ಓಕೆ, ಶೆಲ್ ಪೆಟ್ರೋಲ್ ಬಂಕ್ ಇದೆ. ಓಕೆ, ಅದ್ರ ಆಪೋಸಿಟ್ ಜೆ ಕೆ ಟೈರ್ಸ್ ಪಕ್ಕದಲ್ಲಿ. ಓಕೆ, ಶೆಲ್ ಪೆಟ್ರೋಲ್ ಬಂಕ್ ಆಪೋಸಿಟ್ ಜೆ ಕೆ ಟೈರ್ಸ್ ಪಕ್ಕದಲ್ಲೇ ಇದೆ, ಮೇನ್ ರೋಡ್ ಅಲ್ಲೇ ಇದೆ ಆಫೀಸ್. ಸೊ ಫ್ರೆಂಡ್ಸ್, ನಿಮಗೆ ಇನ್ನೂ ಅಡ್ರೆಸ್ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಗೂಗಲ್ ಮ್ಯಾಪ್ ಲಿಂಕ್ ಹಾಕಿರ್ತೀನಿ, ಅದನ್ನ ಒತ್ತಿದ ತಕ್ಷಣ ಸೀದಾ ಇಲ್ಲಿಗೆ ಬರ್ತೀರಾ. ಹಾಗೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ಅಷ್ಟೇ, ಡಿಸ್ಪ್ಲೇ ಲೈನ್ ಆಗಿ ಬರ್ತಾ ಇರುತ್ತೆ ಕಾಂಟ್ಯಾಕ್ಟ್ ಡೀಟೇಲ್ಸು. ಫ್ರೆಂಡ್ಸ್, ಹಾಗೆ ನಿಮ್ಮ ಗಾಡಿನ ಮೈಲೇಜ್ ಬರ್ತಾ ಇಲ್ವಾ, ಪಿಕಪ್ ಬರ್ತಾ ಇಲ್ವಾ, ಏನಾದ್ರು ಜರ್ಕಿಂಗ್ ಹೊಡಿತಾ ಇದೆ, ಆಮೇಲೆ ಏನಾದ್ರು ಸ್ಮೋಕ್ ಬರ್ತಾ ಇದೆ ಅಂತ ಹೇಳಿದ್ರೆ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ವಿತ್ ಇನ್ ಹಾಫ್ ಆನ್ ಅವರ್ ಅಲ್ಲಿ ನಿಮ್ಮ ಎಲ್ಲ ಸೊಲ್ಯೂಷನ್ಗೂ ಆನ್ಸರ್ ಕೂಡ ಕೊಡ್ತಾರೆ, ಆಮೇಲೆ ರಿಸಲ್ಟ್ ಕೂಡ ತುಂಬ ಬೆಸ್ಟ್ ರಿಸಲ್ಟ್ ಅಲ್ಲಿ ಕೊಡ್ತಾ ಇದ್ದಾರೆ. ಸೊ ಇದುವರೆಗೂ ಯಾವುದೇ ಥರ ಪ್ರಾಬ್ಲಮ್ ಕೂಡ ಆಗಿಲ್ಲ. ಸೊ ಜಾಸ್ತಿ ವಿಡಿಯೋ ಲೆಂತ್ ಆಗಿರೋದ್ರಿಂದ ನಾನು ಮಾತಾಡಿದರೆ ಜಾಸ್ತಿ ಕೇಳೋದಿಲ್ಲ, ತಟಪಟ ನನಗೆ ಏನೇನು ಪ್ರೊಸೀಜರ್ ಇದೆ ಎಲ್ಲ ಕಂಪ್ಲೀಟಾಗಿ ಡೀಟೇಲ್ಸ್ ತಿಳ್ಕೊಂಬರೋಣ, ಬನ್ನಿ ಸರ್. ಹಾಗೆ ಸಾಕಷ್ಟು ಜನ ಪ್ರೊಸೆಸ್ ನೋಡಿರ್ತಾರೆ ಹಳೆ ವಿಡಿಯೋದಲ್ಲಿ, ಸೊ ಕೆಲವು ಜನ ಗೊತ್ತಿರೋದಿಲ್ಲ ಹೊಸ ವಿಡಿಯೋ ನೋಡ್ತಾ ಇರ್ತಾರೆ. ಸೊ ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರು ನೀಟಾಗಿ ಯಾವ ಥರ ಹೆಂಗೆ ವರ್ಕ್ ಆಗುತ್ತೆ ಎಲ್ಲ ಕ್ಲೀನಾಗಿ ನೋಡ್ಕೊಂಬರೋಣ. ಸ್ಟಾರ್ಟಿಂಗ್ ಹೆಂಗೆ ಸರ್ ಇದು? ಸರ್ ಫಸ್ಟ್ ಏನ್ ಮಾಡ್ತೀರಿ ಅಲ್ಲ ಸರ್, ಇದು ನಮ್ಮ ಗಾಡಿದು ಏರ್ ಫಿಲ್ಟರ್ ಸರ್. ಹೌದು, ಇದರಲ್ಲಿ ಏರ್ ಇನ್ಲೆಟ್ ಇರುತ್ತೆ ಗಾಡಿದು. ಹೌದು, ಇದನ್ನ ಗಾಡಿ ನಾರ್ಮಲ್ ಗಾಡಿ ತಗೊಂಡು ಒಳಗಡೆ ಕಂಬಶನ್ ಪ್ರೊಸೆಸ್ ಆಗುತ್ತೆ. ಓಕೆ, ಸೊ ನಾವು ಏರ್ ಇನ್ಲೆಟ್ ಮಾತ್ರ ಇಷ್ಟು ತೆಗೆಯೋದು. ಓಕೆ, ಇದು ಏರ್ ಇನ್ಲೆಟ್ ತೆಗೆದ್ಬಿಟ್ಟು ನಾವು ಏನ್ ಮಾಡ್ತೀರಿ, ಇದು ನಮ್ಮ ಮಷೀನಿಂದ ಪೈಪ್ ಬರುತ್ತಲ್ಲ ಗ್ಯಾಸು, ಇದನ್ನ ಇನ್ಲೆಟ್ ಮಾಡ್ತೀವಿ ಒಳಗಡೆ. ಓಕೆ, ಇನ್ಲೆಟ್ ಏರ್ ಇನ್ಲೆಟ್ ಅಲ್ಲಿ ಇನ್ಲೆಟ್ ಮಾಡಿಬಿಟ್ಟು ಇದನ್ನ ಕವರ್ ಮಾಡ್ತೀವಿ. ಇಷ್ಟೇ ಪ್ರೊಸೆಸ್ ಸರ್, ಬೇರೆ ಏನೂ ಇಲ್ಲ. ಏರ್ ಇನ್ಲೆಟ್ ಆದ್ಮೇಲೆ ಗಾಡಿನ ಸ್ಟಾರ್ಟ್ ಮಾಡ್ತೀವಿ, ಪ್ರೊಸೆಸ್ ಬನ್ನಿ ಸ್ಟಾರ್ಟ್ ಮಾಡೋಣ. ಸರ್, ಇವಾಗ ನಾವು ಕೂತಿರೋದು ಕ್ವಾಲಿಸ್ ಗಾಡಿಯಲ್ಲಿ, ತುಂಬಾ ಹಳೆ ಗಾಡಿ. ಹೌದೌದು, ಪೂರ್ತಿ ಗಲೀಜು, ಕಸರು, ಕಾರ್ಬನ್ ಎಲ್ಲ ಡೆಪಾಸಿಟ್ ಆಗಿರುತ್ತೆ, ಜಾಸ್ತಿ ಓಡಿ ಎಲ್ಲ ಫುಲ್ ಡೆಪಾಸಿಟ್ ಆಗಿರುತ್ತೆ. ಕಸ್ಟಮರ್ ಫುಲ್ ಪ್ರಾಬ್ಲಮ್ ಇಂದಾನೆ ತಂದಿರೋದು. ಚಿಲ್ಗಟ್ಟಾ ದಿನ ಸರ್, ಆಲ್ಮೋಸ್ಟ್ 55 ಕಿಲೋಮೀಟರ್ ದೂರದಿಂದ ಬಂದಿದ್ದಾರೆ ಕಸ್ಟಮರ್. ತರ ಗಾಡಿ ಪ್ರಾಬ್ಲಮ್ ಇದೆ, ಗಾಡಿ ಪಿಕಪ್ ಇಲ್ಲ, ಮೈಲೇಜ್ ಇಲ್ಲ, ಕಸ್ಟಮರ್ ನೀವು ಕೇಳ್ಬೋದು ಏನಿದೆ ಅಂತ. ನೋಡೋಣ ಬನ್ನಿ ಸರ್, ಇದು ಮಾಡಿದ್ಮೇಲೆ ಪ್ರೊಸೆಸ್ ನಿಮ್ಗೆ ಗೊತ್ತಾಗುತ್ತೆ ಏನಿರೋದು. ಸ್ಟಾರ್ಟಿಂಗ್ ಇವಾಗ ಏನ್ ಸರ್ ಅಲ್ಲಿ ಕನೆಕ್ಷನ್ ಕೊಟ್ವಿ, ನೆಕ್ಸ್ಟ್ ಕೊಟ್ಟಿ ಫಸ್ಟ್ ಗಾಡಿನ ಸ್ಟಾರ್ಟ್ ಮಾಡ್ತೀವಿ ಸರ್. ಓಕೆ, ಗಾಡಿ ಸ್ಟಾರ್ಟ್ ಆಯ್ತು. ಓಕೆ, ಮಷೀನ್ ಆನ್ ಮಾಡೋಣ, ಮಷೀನ್ ಅಲ್ಲಿ ಪ್ರೊಸೆಸ್ ತೋರಿಸ್ತೀವಿ. ಓಕೆ ಸರ್, ಇದು ಜರ್ಮನ್ ಟೆಕ್ನಾಲಜಿ ಮಷೀನ್, ಇದರದ್ದು ಎಲ್ಲ ಟೂಲ್ಸ್ ಎಲ್ಲ ಜರ್ಮನಿನ ಇಂಪೋರ್ಟೆಡ್ ಸರ್. ಈ ಮಷೀನ್ ಅಲ್ಲಿ ಎಲ್ಲ ಆಟೋಮೆಟಿಕ್ ಪ್ರೊಸೆಸ್ ಇರೋದು, ಯಾವ ಗಾಡಿ ಎಷ್ಟು ಸಿ ಸಿ ಎಷ್ಟು ಹೊಡಿದೆ ಅಂತ ಹಾಕಿದ್ರೆ ಅದ್ರ ತಕ್ಕಂಗೆ ಗ್ಯಾಸ್ ಪಾಸ್ ಆಗಿದೆ. ನಾವು ಗಾಡಿ ತೋರಿಸಲ್ಲ ಸರ್, ಆ ಗ್ಯಾಸು ಅದ್ರ ತಕ್ಕಂಗೆ ಅದ್ರ ಪ್ರಕಾರನೇ ಹೋಗುತ್ತೆ. ನೋಡಿ ಸರ್, ಮಷೀನ್ ಆಪರೇಷನ್. ಸೊ ಇದೇ ಮಿಷಿನ್, ಇದರಿಂದಾನೆ ನಿಮಗೆ ಗ್ಯಾಸ್ ಎಲ್ಲ ಡೆಪಾಸಿಟ್ ಆಗಿರೋದೆಲ್ಲ ನಿಮಗೆ ಆ ಗಾಡಿಗೆ ಹೋಗುತ್ತೆ. ಸೊ ಇದೇ ಪೈಪು ನೀವು ಅಲ್ಲಿಗೆ ಹೋಗಿರೋದೀಗ. ಸೊ ಪೈಪ್ ಅಲ್ಲಿ ಕನೆಕ್ಷನ್ ಆಗಿದೆ ಈಗ. ಸೊ ಇಲ್ಲಿ ವರ್ಕ್ ಮಾಡಿದ್ರೆ ಅಲ್ಲಿ ಇವಾಗ ಡೆಪಾಸಿಟ್. ಓಕೆ, ಸೊ ಯಾವ ಥರ ಪ್ರೊಸೆಸ್ ಸರ್ ಈಗ? ಸರ್ ಇದರಲ್ಲಿ 4 ಟೈಪ್ಸ್, 2-wheeler, ಆಟೋ, 4-wheeler ಮತ್ತೆ ಬಸ್. ಈಗ ನಮ್ದಿರೋದು ಕ್ವಾಲಿಸು ಸರ್, ಕ್ವಾಲಿಸ್ ಬಂದು ಅರೌಂಡ್ 2500 ಸಿ ಸಿ ವರೆಗೂ ಬರುತ್ತೆ ಸರ್. ಸೊ ಈ ರೇಂಜ್ನೂ ಬರುತ್ತೆ. ಓಕೆ, ಸೊ ಇದು ಸೆಲೆಕ್ಟ್ ಮಾಡಿದ್ಮೇಲೆ ಗಾಡಿ ಎಷ್ಟು ಹೊಡಿದೆ, ನಮ್ಮ ಗಾಡಿ ಸುಮಾರಾಗಿ ಹೊಡಿದೆ ಸರ್, 2 ಲಕ್ಷ ಚಿಲ್ಲರೆ ಹೊಡಿದೆ. ಸೊ ಎಬೋ 75,000 ಕಿಲೋಮೀಟರ್. ಓಕೆ, ಯಾಕಂದರೆ ಇದೆಲ್ಲ ಪ್ರೊಸೆಸ್ ಇರೋದು ಸರ್, ಎಷ್ಟು ಫ್ಯೂಲ್ ಲೆವೆಲ್ ಇರಬೇಕು, ಎಷ್ಟು 40 ಮಿನಿಟ್ಸ್ ಇರುತ್ತೆ ಪ್ರೊಸೆಸ್. ಓಕೆ, 7 ಟೈಮ್ಸ್ ಟರ್ಬೋ ಫ್ಲಶ್ ಇರುತ್ತೆ, ಎಲ್ಲ ಪ್ರೊಸೆಸ್ ಇಲ್ಲಿ ಇರೋದು ಸರ್. ಹೆಂಗೆ ಸರ್ ಇದು, ಯಾವ ಥರ ಪ್ರೊಸೆಸ್ ಆಗುತ್ತೆ, ಏನು ವರ್ಕ್ ಆಗುತ್ತೆ ಸರ್? ಇದೇನು ಆಗುತ್ತೆ ಅಂದರೆ, ಅದು ಗಾಡಿ ಪ್ರಕಾರ ಗ್ಯಾಸ್ ಪಾಸ್ ಆಗಿರುತ್ತೆ. ಫಸ್ಟು 3 ಫ್ಲಶಸ್ಸಲ್ಲಿ ನಾವು 1500 RPM ವರೆಗೂ ಗಾಡಿ ರೈಸ್ ಮಾಡ್ತೀವಿ 3 ಮಿನಿಟ್ಸ್ಗೆ. ಆವಾಗ ಹ್ಯೂಜ್ ಅಮೌಂಟ್ ಆಫ್ ಗ್ಯಾಸ್ ಹೋಗುತ್ತೆ, ಒಳಗಡೆ ಎಲ್ಲ ಕಂಬಷನ್ ಪ್ರೊಸೆಸ್ ಅದರ ಪ್ರಕಾರ ಆಗುತ್ತೆ. ಸೊ ಅದಾದಮೇಲೆ 1 ಮಿನಿಟ್ ಗ್ಯಾಪ್ ಕೊಡ್ತೀವಿ, ತಿರ್ಗಾ 3 ಮಿನಿಟ್ಸ್, ಆಮೇಲೆ 1 ಮಿನಿಟ್ ಗ್ಯಾಪು 3 ಮಿನಿಟ್ಸ್. ಆ ಥರ ಮಾಡಿದ್ಮೇಲೆ ರಿಮೈನಿಂಗ್ ಬಿಟ್ಬಿಡ್ತೀವಿ ಸರ್. ಇಷ್ಟು ಪ್ರೊಸೆಸ್ ಇದೆ. ಬನ್ನಿ ಸರ್, ಸ್ಟಾರ್ಟ್ ಮಾಡೋಣ. ರೆಡಿ ಫಾರ್ ಆಪರೇಷನ್.
ಫಾರ್ಟಿ ಮಿನಿಟ್ಸ್ ಫ್ಲಶ್ ಕೌಂಟ್, 40 ಮಿನಿಟ್ಸ್ ಮತ್ತೆ 8 ಫ್ಲಶ್ ಕೌಂಟ್, ಇಷ್ಟು ಇದು ಪ್ರೊಸೆಸ್ ಮುಗಿದ ಮೇಲೆ ಇದು ಎಲ್ಲ ಕಂಪ್ಲೀಟ್ ಆಗಿದೆ. ಓಕೆ, ಸ್ಟಾರ್ಟ್ ಮಾಡೋಣ. ಸರ್ ಈಗ ಆರ್ ಪಿ ಎಮ್ 1.5 ಎಲ್ಲ ರೈಸ್ ಆಗಿದೆ. 500 ಆರ್ ಪಿ ಎಮ್ಗೆ 3 ಮಿನಿಟ್ಸ್ ರೈಸ್ ಮಾಡ್ತಾರೆ. ಓಕೆ, ಅದಾದ್ಮೇಲೆ 1 ಮಿನಿಟ್ ಗ್ಯಾಪ್ ಇರುತ್ತೆ ಕೂಲಿಂಗ್ ಟೈಮು, ತಿರ್ಗಾ 3 ಮಿನಿಟ್ಸ್ ರೈಸ್ ಮಾಡ್ತಾರೆ. ಆ ಥರ 3 ಟೈಮ್ಸ್ ಇರುತ್ತೆ ಸರ್. ಕಸ್ಟಮರ್ ಇದ್ದಾರೆ ಸರ್, ಕಸ್ಟಮರ್ ಜೊತೆ ಮಾತಾಡೋಣ. ಓಕೆ, ಸೊ ಫ್ರೆಂಡ್ಸ್ ನಮ್ಮ ಮುಂದೆ ಕಸ್ಟಮರ್ ಇದ್ದಾರೆ, ಅವ್ರ ಹತ್ರನೇ ಕೇಳೋಣ ಹೆಂಗಿದೆ ಈ ಸರ್ವಿಸ್ ಹೆಂಗಿದೆ, ಆಮೇಲೆ ಈ ಡಿಕಾರ್ಬನೈಸಿಂಗ್ ಸೆಂಟ್ರ್ ಯಾವ ಥರ ಇದೆ, ಯಾವ ಥರ ರೆಸ್ಪಾನ್ಸ್ ಮಾಡ್ತಾರೆ ಎಲ್ಲ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ ಸರ್, ಹೆಂಗಿದೆ ಸರ್ ರೆಸ್ಪಾನ್ಸ್? ರೆಸ್ಪಾನ್ಸ್ ನನಗೂ ಕೂಡ ಗೊತ್ತಿರಲಿಲ್ಲ. ಓಕೆ, ಪೊಲೀಸ್ ಒಬ್ಬರು ಯಾರೋ ಹೇಳಿದ್ರು ಗಾಡಿ ತುಂಬಾ ಸ್ಟ್ರಗಲ್ ಕೊಡ್ತಾ ಇತ್ತು, ವೈಬ್ರೇಷನ್ ಆಗ್ತಾ ಇತ್ತು, ಮೈಲೇಜ್ ಕೊಡ್ತಾ ಇರಲಿಲ್ಲ, ಎಲ್ಲೋದ್ರು ಅಲ್ಲೆಲ್ಲ ಸ್ಟಾಪ್ ಆಗ್ತಾ ಇತ್ತು, ಜಾಸ್ತಿ ಪೊಲ್ಯೂಷನ್ ಬೇರೆ ಜಾಸ್ತಿ ಆಗ್ತಾ ಇತ್ತು, ಹೊಗೆ ಜಾಸ್ತಿ ಬರ್ತಾ ಇತ್ತು, ಎಂಜಿ ಹೊಗೆ ಬರ್ತಾ ಇತ್ತು. ಎಷ್ಟು ಓಡಿದೆ ಸರ್ ಗಾಡಿ ಅದು? ಸರ್ ಓಡಿದೆ ಸರ್, 2 ಲ್ಯಾಕ್ ಗಂಟೆ ಓಡಿದೆ. ಬಟ್ ಈ ಸಡನ್ ಆಗಿ ಪ್ರಾಬ್ಲಮ್ ಕೊಡ್ತಾ ಇರೋದ್ರಿಂದ ನನಗೆ ಗೊತ್ತಾಗಿಲ್ಲ. ನಮ್ಮ ಪೊಲೀಸ್ ಒಬ್ಬರು ಹೇಳಿದ್ರು ಈ ತರ ಕಾರ್ಪೆಟ್ ಈ ತರ ಪ್ರಾಬ್ಲಮ್ ಆಗಿದೆ, ಈ ತರ ಹೋಗಿ ಅಂತ ಹೇಳಿದ್ರು. ಓಕೆ, ಸೊ ಅದಕ್ಕೆ ನಾನು ಶಿಲ್ಲೆಗಳಿಂದ ಕಾರ್ ತಗೊಂಡ್ ಬಂದಿದ್ದೆ, ಚೆಕ್ ಮಾಡ್ತೇನೆ. ಸರ್ ರೆಸ್ಪಾನ್ಸ್ ಹೆಂಗಿದೆ ಸರ್ ಇವ್ರದ್ದು? ಗುಡ್, ನನಗೆ ಅನಿಸ್ತದೆ ಇವಾಗ ಕಾಲ್ ನಾನು ಮಾಡಿಸ್ತಾ ಇದ್ದೀನಿ ಎದುರುಗಡೆ. ಓಕೆ, ಎದುರುಗಡೆ ಕಾಲ್ ಮಾಡ್ತಾ ನೋಡಿದ್ರೆ ಹೆಂಗಂತ ಗೊತ್ತಾಗುತ್ತೆ. ಬಟ್ ನನಗೆ ಗೊತ್ತಿರೋರು ಹೇಳಿದ್ದಾರೆ ರೆಸ್ಪಾನ್ಸಿಬಿಲಿಟಿ ಚೆನ್ನಾಗಿದೆ ಅಂತಂದ್ಬಿಟ್ಟು, ವೈಬ್ರೇಷನ್ ಇಲ್ಲ, ಮೈಲೇಜ್ ಕೂಡ ಅದೇ ಥರ ಕೊಡ್ತಾರೆ ಅಂತಂದ್ಬಿಟ್ಟು, ನೆಕ್ಸ್ಟ್ ಹೇಳಿದ್ರು ಅದಕ್ಕೆ ನಾನು ನೋಡೋಣ ಅಂತಂದ್ಬಿಟ್ಟು. ಸೊ ಎಲ್ಲ ಕಂಪ್ಲೀಟ್ ಪ್ರೋಸೆಸ್ ಕಂಪ್ಲೀಟ್ ಆದ್ಮೇಲೆ ಹೆಂಗಿದೆ ಗಾಡಿ ಅಂತ ನಿಮ್ ಬಾಯಿಂದಾನೆ ಕೇಳೋಣ ಸರ್. ಸರ್ ಮೊದಲನೇದಾಗಿ ಈಗ ಪ್ರೋಸೆಸ್ ಯಾವ ತರ ಇದೆ ಅಂತ ಸ್ಟಾರ್ಟ್ ಮಾಡ್ಕೊಂಡು ನೋಡಿದ್ವಿ, ಆಮೇಲೆ ಹೆಂಗೆ ವರ್ಕ್ ಆಗುತ್ತೆ ಅಂತ ಮಿಷಿನ್ ಇಂದೆಲ್ಲ ನೋಡಿದ್ವಿ. ಸೊ ನೆಕ್ಸ್ಟ್ ಯಾವ ಟೆಕ್ನಾಲಜಿ ಸರ್ ಇದು? ಇದು ಫಸ್ಟ್ ಆಫ್ ಆಲ್ ಡಿಕಾರ್ಬನೈಸಿಂಗ್ ಅನ್ನೋದು. ಓಕೆ, ಇದು ಬೇಸಿಕಲಿ ಜರ್ಮನ್ ಟೆಕ್ನಾಲಜಿ. ಹಾ, ಇದು ಫಸ್ಟ್ ಆಫ್ ಆಲ್ ಕಾರ್ಬನ್ ಯಾಕೆ ಫಾರ್ಮ್ ಆಗುತ್ತೆ, ಹೇಗೆ ಫಾರ್ಮ್ ಆಗುತ್ತೆ ಹೇಳ್ತೀನಿ. ಗಾಡಿ ನೀವು ಪೆಟ್ರೋಲು ಡೀಸೆಲ್ ಹಾಕಿ ಓಡಿಸ್ತೀರ ಸರ್, 20-25,000 ಕಿಲೋಮೀಟರ್ ಆದ್ಮೇಲೆ ಏನಾಗುತ್ತೆ, ಒಳಗಡೆ ಇಂಜಿನ್ ಒಳಗಡೆ ಪಾರ್ಟ್ಸ್ ಅಲ್ಲಿ ಕಾರ್ಬನ್ ಫಾರ್ಮ್ ಆಗ್ತಾ ಸ್ಟಾರ್ಟ್ ಆಗಿದೆ. ಆ ಕಾರ್ಬನ್ ಹೆಂಗೆ ಅಂದ್ರೆ, ಕಾರ್ಬನ್ ಇಸ್ ಜಸ್ಟ್ ಲೈಕ್ ಕ್ಯಾನ್ಸರ್, ನಮ್ಮ ಬಾಡಿಗೆ ಕ್ಯಾನ್ಸರ್ ಎಷ್ಟು ಎಫೆಕ್ಟಿವ್. ಗಾಡಿಗೆ ಕಾರ್ಬನ್ ಅನ್ನು 2 ಟೈಪ್ಸ್ ಇರೋದು ಸರ್, ಗುಡ್ ಕಾರ್ಬನ್ ಬ್ಯಾಡ್ ಕಾರ್ಬನ್. ಬ್ಯಾಡ್ ಕಾರ್ಬನ್ ಫಾರ್ಮ್ ಆಗೋಷ್ಟು ನಿಮ್ ಗಾಡಿಗೆ ಪ್ರಾಬ್ಲಮ್ ಆಗುತ್ತೆ, ನಿಮ್ಗೆ ಸ್ಮೂತ್ನೆಸ್ ಬರೋದು, ಸ್ಮೂತ್ನೆಸ್ ಬರದೇ ಇರೋದು, ಮೈಲೇಜ್ ಡ್ರಾಪ್ ಆಗೋದು, ಟರ್ಬುಲೆನ್ಸ್ ಬರೋದು, ಆ ತರ ಪ್ರಾಬ್ಲಮ್ ಎಲ್ಲ ಇದಾಗುತ್ತೆ. ಸೊ ಮುಂಚೆ ಏನ್ ಮಾಡ್ತಿದ್ವಿ, ಕಾರ್ಬನ್ ತೆಗಿಯಕ್ಕೆ ಗಾಡಿನ ಇಂಜಿನ್ನ ಡಿಸ್ಮ್ಯಾಂಟಲ್ ಮಾಡಿ ಒಳಗಡೆ ಎಲ್ಲ ಕ್ಲೀನಿಂಗ್ ಮಾಡ್ತಿದ್ವಿ. ಇವಾಗ ಇದು ಜರ್ಮನ್ ಟೆಕ್ನಾಲಜಿ ಬಂದಿದೆ. ಇದ್ರಲ್ಲಿ ಏನ್ ಮಾಡ್ತೀವಿ ಗೊತ್ತಾ ಸರ್, ಬೇಸಿಕಲಿ ಏನ್ ಮಾಡ್ತೀವಿ, ನಮ್ಮ ಮಷೀನಿಂದ ಹೈಡ್ರಾಕ್ಸಿ ಗ್ಯಾಸ್ ಪಾಸ್ ಆಗುತ್ತೆ, ರೆಡಿ ಆಗುತ್ತೆ, ಮಷೀನ್ ಒಳಗಡೆ ಹೈಡ್ರಾಕ್ಸಿ ಗ್ಯಾಸ್ ಅಂತ ರೆಡಿ ಆಗುತ್ತೆ. ಆ ಗ್ಯಾಸ್ನ ತಗೊಂಡು ನಾವೇನ್ ಮಾಡ್ತೀವಿ, ಏರ್ ಇಂಟೇಕ್ ಅಲ್ಲಿ ಇಂಜೆಕ್ಟ್ ಮಾಡ್ತೀವಿ, ತೋರಿಸೋದಲ್ಲ ಅಥವಾ ಏರ್ ಇಂಜೆಕ್ಟ್ ಒಳಗಡೆ ಇಂಟೆಕ್ಟ್ ಮಾಡ್ತೀವಿ ಸರ್. ಅವಾಗ ಏನಾಗುತ್ತೆ, ಈ ಗ್ಯಾಸ್ ಜೊತೆ ಹೈಡ್ರಾಕ್ಸಿ ಗ್ಯಾಸ್ ಜೊತೆ ಕಂಬಷನ್ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಗಾಡಿ ಸ್ಟಾರ್ಟ್ ಮಾಡ್ತೀವಿ, ಕಂಬಷನ್ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಕಂಬಷನ್ ಪ್ರೊಸೆಸ್ ಆಗೋವಾಗ ಏನಾಗುತ್ತೆ, ಈ ಗ್ಯಾಸ್ನ ಹೋಗಿ ಕಾರ್ಬನ್ ಪಾರ್ಟಿಕಲ್ಸ್ನ ಲೂಸನ್ ಮಾಡುತ್ತೆ. ಎಲ್ಲ ಒಳಗಡೆ ಎಲ್ಲ ಡೆಪಾಸಿಟ್ ಆಗಿರುತ್ತೆ ಕಾರ್ಬನ್ ಪಾರ್ಟಿಕಲ್ಸು. ಯಾವ್ಯಾವ ಪಾರ್ಟಿಕಲ್ಸ್ ಅಂತ ಹೇಳಿದ್ರೆ, ಯಾವ್ಯಾವ ಪಾರ್ಟ್ಸ್ ಅಂತ ಹೇಳಿದ್ರೆ, ನಿಮ್ಮ ಎಂಜಿನ್ ವಾಲ್ವು, ಎಂಜಿನ್ ಪಿಸ್ಟನ್ನು, ಇಜಿಆರ್ ವಾಲ್ವು, ಸ್ಪಾರ್ಕ್ ಪ್ಲಗ್ಗು, ಮತ್ತು ಕ್ಯಾಟಾಲಿಟಿ ಕನ್ವರ್ಟರು, ಇಷ್ಟು ಪಾರ್ಟ್ಸಲ್ಲಿ ಕಾರ್ಬನ್ ಡೆಪಾಸಿಟ್ ಆಗಿರುತ್ತೆ. ಆ ಕಾರ್ಬನ್ ಡೆಪಾಸಿಟ್ ಆದ್ಮೇಲೆ ಏನಾಗುತ್ತೆ, ಗಾಡಿ ನಿಮ್ಗೆ ಹಿಡ್ಕೊಳಂಗೆ ಥರ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಈ ಗ್ಯಾಸ್ ಹೋಗಿ ಆ ಕಾರ್ಬನ್ನ ಲೂಸನ್ ಮಾಡಿರುತ್ತೆ. 30 ಮಿನಿಟ್ಸ್ ಆಟೋಮೆಟೆಡ್ ಪ್ರೋಸೆಸ್ ಇರುತ್ತೆ, ನೀವು ನೋಡೋದಲ್ಲ ಆ ಥರ 30 ಮಿನಿಟ್ಸ್ ಆಟೋಮೆಟೆಡ್ ಪ್ರೋಸೆಸ್ ಇರುತ್ತೆ. ಎಲ್ಲ ಪಾರ್ಟಿಕಲ್ಸ್ನ ಲೂಸನ್ ಮಾಡುತ್ತೆ. ಲೂಸನ್ ಮಾಡಿದ್ಮೇಲೆ ಏನಾಗುತ್ತೆ, ಕಂಬಷನ್ ಪ್ರೋಸೆಸ್ ಆಗುತ್ತೆ. 30 ಮಿನಿಟ್ಸ್ ಆದ್ಮೇಲೆ ಏನಾಗುತ್ತೆ, ಎಲ್ಲ ಬೈ ಡಿಫಾಲ್ಟ್ ಇದರಿಂದ ಎಕ್ಸಾಸ್ಟ್ ಇಂದ ಆಚೆ ಲಾಸ್ಟಿಗೆ ಜೋರಾಗಿ ಆಕ್ಸಿಲೇಟರ್ ರೇಜ್ ಆದ್ಮೇಲೆ ಎಲ್ಲ ಹೋಗಿದ ತರ ಬ್ಲಾಕ್ ಸ್ಮೋಕ್ ಎಲ್ಲ ಬಂದ್ಬಿಡುತ್ತೆ. ಆಮೇಲೆ ನಿಮ್ಗೆ ಗಾಡಿ ಒಂಥರ ಲೈಕ್ ನ್ಯೂ ವೆಹಿಕಲ್ ತರ ಫಾರ್ಮ್ ಆಗುತ್ತೆ. ಸರ್ ಇದು ಜನರಿಗೆ ಹೇಗೆ ಹೆಲ್ಪ್ಫುಲ್ ಹೆಂಗಾಗುತ್ತೆ ಸರ್, ಹೆಲ್ಪ್ ಹೆಂಗಾಗುತ್ತೆ ಇದು? ಸರ್ ಹೆಲ್ಪ್ ಹೆಂಗೆ ಅಂದ್ರೆ, ಇದು ಪ್ರೋಸೆಸ್ ಮಾಡಿದ್ಮೇಲೆ ಏನಿದೆ, ಗಾಡಿ ಒಂಥರ ಫ್ರೀ ಆಗೋಗುತ್ತೆ ಸರ್. ಲೈಕ್ ನಿಮ್ಗೆ ಹೊಸ ವೆಹಿಕಲ್ ಯಾವ ತರ ಇರುತ್ತೆ, ಸ್ವಲ್ಪ ಹೆಚ್ಚು ಕಡಿಮೆ ಆ ತರ ಇರುತ್ತೆ. ಇನ್ನೊಂದು ಏನು ಗೊತ್ತಂದ್ರೆ, ಡ್ರಾಪ್ ಆಗಿರೋ ಮೈಲೇಜ್ ನ ರಿಕವರ್ ಆಗುತ್ತೆ. 3-5 ಕಿಲೋಮೀಟರ್ ಏನಾದ್ರೂ ಇರಲಿ, ಕಾರ್ಬನ್ ಇರೋದ್ರಿಂದ ಗಾಡಿ ಹಿಡ್ಕೊಂಡ್ರೆ ಏನಾಗುತ್ತೆ ಸರ್, ಗಾಡಿ ಹೋಗಕ್ಕೆ ಎಲ್ಲ ಟೈಟ್ ಆಗಿರುತ್ತೆ. ಸೊ ಮೈಲೇಜ್ 20 ಕೊಡೋದು ನಿಮಗೆ ಒಂದು 16-17 ಕೊಡುತ್ತೆ, ಕೊಡ್ತಾ ಇರುತ್ತಲ್ಲ, ಆ ರಿಕವರ್ ಆಗುತ್ತೆ. ಆಮೇಲೆ ಪಿಕಪ್ ಡೌನ್ ಆಗುತ್ತೆ. ಇವಾಗ ಸೆಕೆಂಡ್ ಗೇರ್ ಅಲ್ಲಿ ಶಿಫ್ಟ್ ಇವಾಗ ಫಸ್ಟ್ ಥರ್ಡ್ ಗೇರ್ ಇಂದ ಸೆಕೆಂಡ್ ಗೇರ್ ಶಿಫ್ಟ್ ಮಾಡೋದು, ಬರೀ ಥರ್ಡ್ ಗೇರ್ ಅಲ್ಲೇ ಮೂವ್ ಮಾಡಬಹುದು. ಮುಂಚೆ ಗಾಡಿ ಯಾವ ತರ ಇತ್ತು, 90% ಆ ತರಾನೇ ಆಗುತ್ತೆ. ಓಕೆ ಸರ್, ಇದರಿಂದ ಏನೇನು ಅಡ್ವಾಂಟೇಜಸ್ ಇದೆ? ಸರ್ ಅಡ್ವಾಂಟೇಜಸ್ ಏನು, ನಿಮ್ಗೆ ಇಂಪ್ರೂವ್ಡ್ ಸ್ಮೂತ್ನೆಸ್, ಇಂಪ್ರೂವ್ಡ್ ಎಫಿಷಿಯನ್ಸಿ, ಮತ್ತೆ ಇಂಜಿನ್ ಲೈಫ್ ಸರ್, ಮೇನ್ ಇಂಪಾರ್ಟೆಂಟ್ ಇಂಜಿನ್ ಲೈಫ್. ಹೇಗೆ ಮಾರುತಿ ಸುಜುಕಿ ಎಲ್ಲ 4-5 ಲಕ್ಷ ವರೆಗೂ ಕಂಪ್ನಿ ಅವ್ರು ಗ್ಯಾರಂಟಿ ಕೊಡ್ತಾರೆ. 3 ಲಕ್ಷ ಹೋಗೋ ಗಾಡಿ ನಿಮ್ 5 ಲ್ಯಾಕ್ ವರೆಗೂ ನಿಮ್ಗೆ ಏನು ಆಗಲ್ಲ. ಯಾಕಂದ್ರೆ ಗಾಡಿ ಪ್ರಾಬ್ಲಮ್ ಬರೋದು ಕಾರ್ಬನ್ ಇಂದ.
ಹೌದು ಕಾರ್ಬನ್ ಡೆಪಾಸಿಟ್ ಆಗ್ತಾ ಇದ್ದಂಗೆ ನಿಮ್ಗೆ ಇಂಜಿನ್ ಇದು ಅದು ಎಲ್ಲ ಪ್ರಾಬ್ಲಮ್ ಹೌದು ಅದೆಲ್ಲ ನಿಮ್ಗೆ ಇಂಜಿನ್ ಲೈಫ್ ಮೇನ್ ನಿಮ್ಗೆ ಇದಾಗುತ್ತೆ ಪಿಕಪ್ ಇಂಪ್ರೂವ್ ಆಗುತ್ತೆ ಸ್ಮೂತ್ನೆಸ್ ಮತ್ತೆ ವೈಬ್ರೇಷನ್ ಬರೋದು ಎಲ್ಲ ಸ್ಟಾಪ್ ಆಗುತ್ತೆ ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಸ್ಮೋಕ್ ಬ್ಲಾಕ್ ಸ್ಮೋಕ್ ಬರ್ತಾ ಇದೆ ಅದೆಲ್ಲ ಅರೆಸ್ಟ್ ಆಗುತ್ತೆ ಸರ್ ಇದು ಯಾವ ಕಾರಿಗೆ ಅಪ್ಲಿಕೇಬಲ್ ಆಗುತ್ತೆ ಸರ್ ಯಾವ ವೆಹಿಕಲ್ಸ್ ಗೆ ಯಾವ ವೆಹಿಕಲ್ ಟೂ ವೀಲರ್ ಇಂದ ಹಿಡಿದು ಟೂ ವೀಲರ್ ಆಟೋ ಬಸ್ಸಸ್ ಕಾರ್ಸ್ ಟ್ರಕ್ಸ್ ಸರ್ ಹಂಡ್ರೆಡ್ ಸಿ ಸಿ ಇಂದ ಹಿಡಿದು ಟು 15,000 ಸಿ ಸಿ ವರೆಗೂ ಆಲ್ ಟೈಪ್ಸ್ ಆಫ್ ವೆಹಿಕಲ್ ಅಪ್ಲಿಕೇಬಲ್ ಮಾಡಿದ್ರು ಸರ್ ಈಗ ಒಬ್ರು ಕಮೆಂಟ್ ಮಾಡಿದ್ರು ಸರ್ ಟ್ರ್ಯಾಕ್ಟರಿ ಏನಾದ್ರು ಮಾಡಿಸಬಹುದು ಖಂಡಿತ ಮಾಡಬಹುದು ಟ್ರ್ಯಾಕ್ಟರ್ ಜನರೇಟರ್ಸ್ ಜನರೇಟರ್ಗೂ ಮಾಡ್ತಾ ಇದೀವಿ ಟ್ರ್ಯಾಕ್ಟರ್ಸ್ ಎಲ್ಲದಕ್ಕೂ ಮಾಡಬಹುದು ಸರ್ ನೀವು ಏನಾದ್ರು ಹೋಮ್ ಸರ್ವಿಸ್ ಕೊಡ್ತಾ ಇದೀರಾ ಸರ್ ಹೋಮ್ ಸರ್ವಿಸ್ ಆಸ್ ಆಫ್ ನೋ ಇನ್ನು ಸ್ಟಾರ್ಟ್ ಮಾಡಿಲ್ಲ ಬಟ್ ಎಲ್ಲ ಜಾಸ್ತಿ ವೆಹಿಕಲ್ಸ್ ಬಸ್ಸಸ್ ಟ್ರಕ್ಸ್ ಎಕ್ಸಾಂಪಲ್ ಸ್ಕೂಲ್ಸ್ ಆ ತರ ಇದ್ರಲ್ಲಿ ಹೋಗಿ ಮಾಡ್ತೀವಿ ಸರ್ ಮೊಬೈಲ್ ಸರ್ವಿಸ್ ಕೊಡ್ತಾ ಇದೀವಿ ಮೊಬೈಲ್ ಸರ್ವಿಸ್ ಇನ್ನೊಂದು ಮಂತ್ ಅಲ್ಲಿ ಸ್ಟಾರ್ಟ್ ಮಾಡ್ತೀವಿ ಸರ್ ಈಗ ಮೇನ್ ಆಗಿ ಸಾಕಷ್ಟು ಜನ ಪ್ರೈಸ್ ಪ್ರೈಸ್ ಅಂತ ಯೋಚನೆ ಮಾಡ್ತಿರ್ತಾರೆ ಈಗ ಪ್ರೈಸ್ ಹೇಳಿಲ್ಲ ಅಂತ ಸೊ ಪ್ರೈಸ್ ಬಗ್ಗೆ ಒಂಚೂರು ಹೇಳಿ ಸರ್ ಸರ್ ಪ್ರೈಸ್ ನಾರ್ಮಲಿ ಸರ್ ಡಿಪೆಂಡ್ಸ್ ಆನ್ ದ ಸಿ ಸಿ ಟೂ ವೀಲರ್ ಗೆ ಫೋರ್ ವೀಲರ್ ಟೂ ವೀಲರ್ ಸ್ಟಾರ್ಟಿಂಗ್ 700 ಅಬೌಟ್ 300 ಸಿ ಸಿ 900 ಇದೆ ಫೋರ್ ವೀಲರ್ ಗೆ 1500 ಇದೆ ಜಾಸ್ತಿ ಅಬೌ 1500 ಸಿ ಸಿ ನ 2200 ಮಾಡಿದ್ದೀವಿ ಈಗ ಜಾಸ್ತಿ ಇದೆ ಸರ್ ಇವಾಗ ಟೆಕ್ನಾಲಜಿ ಹೊಸದು ಪಾಪ ಜನರ ಒಂದೇ ಸತಿ ತಗೊಳ್ಳೋದು ಬೇಡ ಅದಕ್ಕೋಸ್ಕರ ನಾವು ಫ್ಲಾಟ್ ನಿಮ್ ಕಾಸರಗೋಡು ಕನ್ನಡ ದಿನ ಬಂದಿದ್ದೀವಿ ಫ್ಲಾಟ್ ಸರ್ ಟ್ರಿಪಲ್ ಹೆಂಗೆ ಮಾಡ್ಕೊಡ್ತೀನಿ ಯಾವ್ದನ್ನ ಕಾರಿ ಚಿಕ್ಕ ಗಾಡಿ ದೊಡ್ಡ ಗಾಡಿ ಆತರ ಬೇಡ ಫ್ಲಾಟ್ ಟ್ರಿಪಲ್ ಹೆಂಗೆ ಮಾಡ್ಕೊಡ್ತೀವಿ 999 ರೂಪಾಯಿಗೆ ನೀವು ಮಾಡ್ಕೊಡ್ತೀರಾ ಇಂಜಿನ್ ಡಿಕಾರ್ಬನೈಸಿಂಗ್ ಮಾರ್ಕೆಟ್ ಅಲ್ಲಿ 1500 1800 ನೋಡಿ ಸರ್ ಇದು ಸ್ಟ್ಯಾಂಡರ್ಡ್ ಪ್ರೈಸ್ ಲಿಸ್ಟ್ ಸೊ ಫ್ರೆಂಡ್ಸ್ ನೋಡ್ತಿರ್ಬೋದಲ್ಲ ಇದು ಸ್ಟ್ಯಾಂಡರ್ಡ್ ಪ್ರೈಸ್ ಸೊ ನೀವು ಕಾರ್ಸ್ಫೋರ್ಡ್ ಕನ್ನಡದಿಂದ ಬಂದೀವಿ ಅಂತ ಹೇಳಿದ್ರೆ 999 ಗೆ ಮಾಡ್ಕೊಡ್ತಾರೆ ಸರ್ ಈಗ ಬೈಕ್ ಈಗ ಆದ್ರೆ ಎಷ್ಟು ತಗೊಂತೀರಾ ಸರ್ ಬೈಕಿಗೆ 700 ಮಾಡ್ಕೊಡ್ತೀನಿ 700 ಮಾಡ್ಕೊಡ್ತೀರಾ ಓಕೆ ಕಾರ್ ಯಾವ್ದೇ ಗಾಡಿ ಕ್ವಾಲಿಸ್ ಇನೋವಾ ಆಲ್ಟೋ ಯಾವ್ದೇ ಗಾಡಿ ಇದ್ರೆ 399 ಮಾಡ್ಕೊಡ್ತೀರಾ ಸರ್ ದೊಡ್ಡ ಗಾಡಿ ನೀವು ಹೇಳಿದ್ರಲ್ಲ ಕ್ವಾಲಿಸ್ ಇನೋವಾ ಎಲ್ಲ 2200 ಬೇಡ ಸರ್ 999 ಅಲ್ಲೇ ಮಾಡ್ಕೊಡ್ತೀನಿ 999 ರೂಪಾಯಿಗೆ ನೀವು ಮಾಡ್ಕೊಡ್ತೀರಾ ಯಾವ್ದೇ ಕಾರ್ ತಂದ್ರು ಮಾರ್ಕೆಟ್ ಅಲ್ಲಿ ರೇಟ್ ಯಾರು ಮಾಡಲ್ಲ ನಾವು ಇದು ಆಗ್ಲಿ ಸ್ವಲ್ಪ ಜನರಿಗೆ ಗೊತ್ತಾಗ್ಲಿ ಜನರು ಗೊತ್ತಾದ್ಮೇಲೆ ಸರ್ ನಮ್ಗೆ ಕಸ್ಟಮರ್ಸ್ ಹೆಂಗ್ ಬರ್ತಾ ಇದಾರೆ ಅಂದ್ರೆ ರಿಪಿಟೇಷನ್ ನೀವು ಮಾಡಿಸ್ಕೊಂಡು ಹೋಗಿದ್ದೀರಾ ಸ್ಯಾಟಿಸ್ಫೈ ಆಗಿ ನೀವು ಬೇರೆಯವ್ರಿಗೆ ಹೇಳಿ ಕಳಿಸ್ತಿದ್ರು ಈ ತರ ಜಾಸ್ತಿ ಕಸ್ಟಮರ್ಸ್ ಬರ್ತಾ ಇದಾರೆ ಇನ್ನೊಂದ್ ಏನ್ ಗೊತ್ತಾ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ 100% ಗ್ಯಾರಂಟಿ ಸರ್ ಈಗ ಕಸ್ಟಮರ್ ಇವಾಗ ಏನೇ ಒಂದು ಪ್ರಾಬ್ಲಮ್ ಆದ್ರೂ ನೀವು ಸರ್ ಯಾಕೋ ನಮಗೆ ಪಿಕಪ್ ಬರ್ತಿಲ್ಲ ಅಂದ್ರೆ ಮತ್ತೆ ಇನ್ನೊಂದ್ಸತಿ ಮಾಡ್ಕೊಡಕ್ಕೂ ನೀವು ರೆಡಿ ಆತರ ಚಾನ್ಸ್ ಬರಲ್ಲ ಸರ್ ಓಕೆ ಒಂದ್ಸತಿ ಮಾಡಿಸಿದ್ಮೇಲೆ ತಿರ್ಗಾ ನಿಮ್ ಪ್ರಾಬ್ಲಮ್ ಆಗುತ್ತೆ ಅಂದ್ರೆ ಆಗುತ್ತೆ ಅದಕ್ಕೆ ಚಾನ್ಸ್ ಕೊಡಲ್ಲ ಓಕೆ ಸ್ಯಾಟಿಸ್ಫೈ ಆಗೇ ಇಲ್ಲ ನಿಮ್ ಮಾಡೋ ಪ್ರೊಸೆಸ್ ಇಂದ ನಿಮ್ಗೆ ನಮ್ಗೇನ್ ಯೂಸ್ ಇಲ್ಲ ಅಂತಿದ್ದೀವಿ ಇನ್ನೊಂದ್ಸತಿ ಬೇಕಾದ್ರೆ ಮಾಡ್ಕೊಡೋಣ ಇನ್ನೊಂದ್ಸತಿ ಮಾಡ್ಕೊಡ್ತೀರಾ ಸೊ ಫ್ರೆಂಡ್ಸ್ ನೋಡಿ ಒಳ್ಳೆ ಬೆಸ್ಟ್ ಆಫರ್ ಮಾಡ್ತಾ ಇದಾರೆ ಸೊ ಫ್ರೆಂಡ್ಸ್ ಈಗ ಪ್ರೊಸೆಸ್ ಎಲ್ಲ ಮುಗೀತು ಈಗ ಸೊ ಇದನ್ನೆಲ್ಲ ಡಿಸ್ಮ್ಯಾಂಟಲ್ ಮಾಡಿದ್ದಾರೆ ಸೊ ಇವಾಗ ಗಾಡಿ ಟೆಸ್ಟ್ ಡ್ರೈವ್ ಹೋಗ್ಬಿಟ್ಟು ಕಸ್ಟಮರ್ಗೆ ಹೇಗಿದೆ ರೆಸ್ಪಾನ್ಸ್ ಎಲ್ಲ ಕೇಳೋಣ ಸೊ ಸರ್ ಈಗ ಅದು ಬ್ಲ್ಯಾಕ್ ಸ್ಮೋಕ್ ಅಂತ ತೋರಿಸ್ಲಿಲ್ಲಲ್ಲ ಸರ್ ಓಕೆ ಸರ್ ಏನ್ ಸರ್ ಇಷ್ಟೊಂದು ಹೊಗೆ ಹಬ್ಬ ಕುಡಿಯೋಕಾಗ್ತಿಲ್ಲ ನಮ್ ಕೈಯಲ್ಲಿ ನೋಡ್ಬೋದು ಪೂರ್ತಿ ಹೊಗೆ ತುಂಬಿಕೊಂಡ್ಬಿಟ್ಟಿದೆ ತುಂಬಿಕೊಂಡಿದ್ದೆ ಕತ್ಲಲ್ಲಿ ಆದ್ರೂ ಇದು ಕಡಿಮೆ ಕಾಣಿದ್ದು ಬೆಳ್ಕಲ್ಲಿ ಇದ್ದೀರಿ ಗೊತ್ತಾಗ್ತಿತ್ತು ಆಕ್ಚುಯಲ್ ಸ್ಮೋಕ್ ಎಷ್ಟಿದೆ ಅಂತ ಕಸ್ಟಮರ್ ಇದಾರೆ ಕಸ್ಟಮರ್ ಗೆ ಎಲ್ಲ ಕಿತ್ಕೊಂಡೋಗಿದೆ ಸರ್ ಏನ್ ಅನ್ಸ್ತಿದೆ ಸರ್ ಯಾವಾಗಾದ್ರೂ ಬಂದಿತ್ತ ಇಷ್ಟು ಸ್ಮೋಕ್ ಎಲ್ಲ ಕ್ಲೀನ್ ಮಾಡಿರೋದ್ರಿಂದ ಒಳಗಡೆ ಬರ್ತಾ ಇದೆ ಅನ್ಸುತ್ತೆ ಸ್ಮೋಕ್ ಎಲ್ಲ ಇಷ್ಟೊಂದು ಬರ್ತಾ ಇರಲಿಲ್ಲ ಬರ್ತಾ ಇತ್ತು ಬಟ್ ಇಷ್ಟೊಂದು ಬರ್ತಾ ಇರಲಿಲ್ಲ ನೋಡೋಣ ಬನ್ನಿ ಸರ್ ಸರಿ ಸರ್ ರೆಸ್ಪಾನ್ಸ್ ಹೆಂಗಿದೆ ಸರ್ ಇದು ಸರ್ ಫಸ್ಟ್ ಏನೋ ಅಂತ ಗೊತ್ತಾಗ್ಲಿಲ್ಲ ತುಂಬಾ ವೈಬ್ರೇಷನ್ ಇರ್ತಾ ಇತ್ತು ತುಂಬಾ ಏನೋ ಒಂಥರ ಗಾಡಿ ಓಡಿಸೋದಕ್ಕೆ ನನಗೆ ಬೇಜಾರಾಗ್ತಾ ಇತ್ತು ಬಟ್ ಇವಾಗ ಏನೋ ಒಂದು ಒಳ್ಳೆ ಒಂದು ಅಮೇಜಿಂಗ್ ಸರ್ ಚಮತ್ಕಾರ ಅಂತಂತಾರಲ್ಲ ಆ ತರ ಅನ್ನಿಸ್ತಾ ಇದೆ ತುಂಬಾ ವೈಬ್ರೇಷನ್ ಕೂಡ ಇಲ್ಲ ವೈಬ್ರೇಷನ್ ಇಲ್ಲ ಸರ್ ಹೇಳ್ಬೇಕಂದ್ರೆ ಓಕೆ ಇಂಜಿನ್ ಕೂಡ ಹೊರಗಡೆ ಬಂದಿದ್ವಿ ಹೋಗಿ ನೋಡಿದ್ರಲ್ಲ ಹೌದು ಸೊ ಕ್ಲಿಯರ್ ಆಗಿದೆ ಸರ್ ಈಗ ಏನು ಕೂಡ ಪ್ರಾಬ್ಲಮ್ ಇಲ್ಲ ನನ್ ಸ್ಯಾಟಿಸ್ಫ್ಯಾಕ್ಷನ್ ಹೇಳ್ತಾ ಇದ್ದೀನಿ ಓಕೆ ಏನು ಪ್ರಾಬ್ಲಮ್ ಇಲ್ಲ ನನಗೆ ಗುಡ್ ಸರ್ ಚೆನ್ನಾಗಿ ಸರ್ ನಾನೇ ಯಾವಾಗ್ಲೇ ನೋಡ್ತಿದ್ದೆ ಜಸ್ಟ್ ಇಂಜಿನ್ ಕಟ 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 ಅಂತ ಸೌಂಡ್ ಆಗ್ತಾ ಇತ್ತು ಬಟ್ ಈಗ ತುಂಬಾ ಸ್ಮೂತ್ ಆಗಿದೆ ನಾನು ಒಳಗ್ ಕೂತಿನಲ್ಲ ಸೊ ಕ್ವಾಲಿಸ್ ಕಾರ್ ಅಲ್ಲಿ ಹೋಗ್ತಾ ಇದೀನ ಅನ್ಸ್ತಾ ಇದೆ ಯಾಕೆಂದ್ರೆ ಅವಾಗ್ಲೇ ಸ್ಟಾರ್ಟ್ ಮಾಡಿದಾಗ ರಿವರ್ಸ್ ತೆಗಿತಿದ್ರಲ್ಲ ಅವಾಗ ಗಡಗಡ ಅಂತ ಇಂಜಿನ್ ಸೊ
ಇದು ಕಾರ್ಬನ್ ಏನು ಬಂದಿರೋದಂತ ಸರ್ ಇಟ್ಕೊಂಡಿರುತ್ತಲ್ಲ ಒಳಗಡೆ ಇಂಜಿನ್ ಎಲ್ಲ ಲೂಸ್ ಆಗಿರುತ್ತೆ ನೋಡಿ. ಇನ್ನು ನಾವು ಸ್ವಲ್ಪ ಲೈಟ್ ಆಗಿ ರೈಸ್ ಮಾಡಿದ್ರೆ ಏನಾಗುತ್ತೆ ಎಲ್ಲ ಕಿತ್ಕೊಂಡು ಆಚೆ ಬಂದ್ಬಿಡುತ್ತೆ. ಅದಾದ್ಮೇಲೆ ಇಂಜಿನ್ ಎಲ್ಲ ಫ್ರೀ ಆಗೋಗುತ್ತೆ. ಕಸ್ಟಮರ್ ಹಾನೆಸ್ಟ್ ರಿವ್ಯೂ ಕೊಡ್ಲಿ ಸರ್, ಇಲ್ಲ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಾ ಇಲ್ಲ ನೀವು ಕಸ್ಟಮರ್ ಗೆ ಕೇಳಿ ಸರ್. ಏನಿದೆ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಾ ಇವ್ರದ್ದು ಹೆಂಗಿದೆ ರೆಸ್ಪಾನ್ಸ್? ಶೋರ್ ಸರ್ ತುಂಬಾ ಚೆನ್ನಾಗಿದೆ, ನನಗಂತೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ನಾನು ಕೇಳ್ಕೊಳ್ಳೋದೇನಂತಂದ್ರೆ ಕಸ್ಟಮರ್ ಗೆ ನಾನೇ ಹೇಳ್ತಾ ಇದ್ದೀನಲ್ಲ ಸರ್, ನಾನು ಒಬ್ಬ ಕಸ್ಟಮರ್ ಆಗಿ ಹೇಳ್ತಾ ಇದ್ದೀನಿ, ಏನೇ ಪ್ರಾಬ್ಲಮ್ ಇಲ್ಲ, ಬಂದು ಇಲ್ಲಿ ವರ್ತ್ ಇದೆ ಸರ್, ಫ್ಲಾಟ್ ಆಗಿ ಮಾಡಬಹುದು ಕೊಡ್ಬೋದು. ಆಮೇಲೆ ಪ್ರೈಸಿಂಗು ಅಷ್ಟೇ, ಬೇರೆ ಕಡೆ 2000 ಇರುತ್ತೆ, ಇಲ್ಲಿ ಜಸ್ಟ್ 999 999 ರೂಪಾಯಿಗೆ ಇಲ್ಲಿ ಮಾಡ್ಕೊಡ್ತಾ ಇದಾರೆ. ಸೊ ನೀವು ನಿಮ್ ಗಾಡಿ ಹಳೇದಾಗಿದೆ, ಪಿಕಪ್ ಇಲ್ಲ, ಮೈಲೇಜ್ ಕೊಡ್ತಾ ಇಲ್ಲ, ಹಾಗೆ ಗಾಡಿ ನಿಮಗೆ ತುಂಬಾ ಹೊಗೆ ಬರ್ತಾ ಇದೆ, ಯಾಕೋ ನಿಮಗೆ ಗಾಡಿ ಹಿಡಿದಂಗ ಆಗ್ತಿದೆ ಅಂತ ಹೇಳಿದ್ರೆ ನೀವು ಬನ್ನಿ, ಬರೀ 40 ಮಿನಿಟ್ಸ್ ಅಲ್ಲಿ ನಿಮ್ ಗಾಡಿ ಏನು ಇಂಜಿನ್ ಗಿಂಜಿನ್ ಏನು ಬಿಚ್ಚಿದಲೆ, ಜಸ್ಟ್ 45 ಮಿನಿಟ್ಸ್ ಅಲ್ಲಿ ನಿಮ್ ಗಾಡಿ ರೆಡಿ ಮಾಡ್ಕೊಡ್ತಾರೆ. ಸೊ ಫ್ರೆಂಡ್ಸ್ ನೋಡಿದ್ರಲ್ಲ ಇಷ್ಟೆಲ್ಲ ಯೂಸ್ಫುಲ್ ಆಗುತ್ತೆ. ನೀವು ಯಾವ್ದೇ ಹಳೆ ಗಾಡಿ ತಂದ್ರು ನಿಮಗೆ ಒಳ್ಳೆ ಬೆಸ್ಟ್ ರಿಸಲ್ಟ್ ಕೂಡ ಸಿಗುತ್ತೆ ನಿಮಗೆ. ಯಾವ್ದು ಒಂದು ಗಾಡಿನೂ ಫೇಲ್ ಆಗಿಲ್ವಲ್ಲ ಸರ್ ಇದುವರೆಗೂ? ಇಲ್ಲ ಸರ್, ಎಷ್ಟು ಕಸ್ಟಮರ್ ಆಗಿದ್ದಾರೆ ನಮ್ಗೆ ಗೂಗಲ್ ರಿವ್ಯೂ ಚೆಕ್ ಮಾಡಬಹುದು, ಇಲ್ಲ ಹಾನೆಸ್ಟ್ ರಿವ್ಯೂ ಇದೆ, ಏನು ನಮ್ಗೆ ನೆಗೆಟಿವ್ ಇಂಪ್ಯಾಕ್ಟ್ ಏನು ಬಂದಿಲ್ಲ ಸರ್.